ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಫ್ರೆಂಡ್ಸ್, ನಾನಿವತ್ತು ಶಂಖಪುಷ್ಪ ಗಿಡದಿಂದ ಕಫದ ಸಮಸ್ಯೆಗೆ ಹೋಮ್ ರೆಮಿಡಿನ ಮಾಡ್ತಿದ್ದೀನಿ. ತುಂಬ ಕಫ ಕಟ್ಕೊಂಡಿದ್ರೆ, ಗಂಟ್ಲಲ್ಲಿ ಕಫ ಕಟ್ಕೊಂಡಿದ್ರೆ, ಹಾಗೆ ಕಫ ತುಂಬ ಆಗಿದ್ರೆ ನಾವು ಶಂಖಪುಷ್ಪ ಬಳ್ಳಿಯಿಂದ ನಾವು ಹೋಮ್ ರೆಮಿಡಿನ ಮಾಡ್ಕೊಬೋದು. ಯಾವ ರೀತಿ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೀವು ಎಂಡ್ ತನಕನೂ ವಾಚ್ ಮಾಡಿ. ಮಳೆಗಾಲ ಸ್ಟಾರ್ಟ್ ಆಗ್ತಿದೆ ಅಂದರೆ ವೆದರ್ ಸ್ವಲ್ಪ ಚೇಂಜ್ ಆಗುತ್ತೆ. ವೆದರ್ ಚೇಂಜ್ ಆಗೋದ್ರಿಂದ ಥಂಡಿ, ಕಫ ಎಲ್ಲ ಸ್ಟಾರ್ಟ್ ಆಗುತ್ತೆ ಅಲ್ವಾ. ಸೊ ಯಾರಿಗಾದರೂ ಯೂಸ್ ಆಗುತ್ತೆ ಅಂತ ನಾನು ಈ ಹೋಮ್ ರೆಮಿಡಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಹಾಗೆಯೇ ಈ ಶಂಖಪುಷ್ಪ ಬಳ್ಳಿಯಿಂದ ಇನ್ನೂ ಹಲವಾರು ರೀತಿಯಾದಂತಹ ಸಮಸ್ಯೆಗಳಿಗೂ ಕೂಡ ನಾವು ಹೋಮ್ ರೆಮಿಡಿನ ಮಾಡ್ಕೊಬೋದು. ನಾನು ಮುಂದಿನ ವಿಡಿಯೋದಲ್ಲಿ ಈ ಶಂಖಪುಷ್ಪ ಬಳ್ಳಿ ಬಗ್ಗೆನೇ ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ರೆಮಿಡಿನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಹೋಮ್ ರೆಮಿಡಿನ ಮಾಡ್ಕೊಳ್ಳೋಕ್ಕೆ ಈ ಬಳ್ಳಿಯ ಬೇರು ಬೇಕಾಗುತ್ತೆ. ಸೊ ಇವಾಗ ಇದನ್ನು ಕಿತ್ಕೊಂಡು ಬರೋಣ. ಚೆನ್ನಾಗಿ ಬೇರು ಪೂರ್ತಿ ಬರೋ ರೀತಿಯಲ್ಲಿ ಕಿತ್ಕೊಬೇಕು. ನಮಗೆ ಬೇಕಾಗಿರೋದು ಬೇರು ಮಾತ್ರ ಅಲ್ವಾ. ಸೊ ನಾನು ಇದಿಷ್ಟು ಬೇರನ್ನು ಮಾತ್ರ ಕಟ್ ಮಾಡ್ಕೊತಿದ್ದೀನಿ. ಈ ಬಳ್ಳಿಯಿಂದನೂ ಕೂಡ ನಾವು ಹಲವಾರು ರೀತಿಯಾದಂತಹ ತೊಂದರೆಗೆ ಹೋಮ್ ರೆಮಿಡಿನ ಮಾಡ್ಕೊಬೋದು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಈ ಬಳ್ಳಿ ಬಗ್ಗೆನೇ ನಾನು ತಿಳಿಸ್ಕೊಡ್ತೀನಿ. ಈ ಬೇರಲ್ಲಿ ಇರುವಂತಹ ಮಣ್ಣೆಲ್ಲ ಹೋಗೋ ರೀತಿಯಲ್ಲಿ ನಾವು ತುಂಬ ಕ್ಲೀನಾಗಿ ತೊಳ್ಕೊಬೇಕು. ಈ ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಗಳು ಇರೋದಿಲ್ಲ. ಈ ಔಷಧಿನ ನಾವು ಕುಡಿದಾದ್ಮೇಲೆ ನಮಗೆ ವಾಂತಿಯಾಗಿ ಕಫ ಪೂರ್ತಿ ಹೊರಗಡೆ ಬರುತ್ತೆ. ವಾಂತಿ ಆದ ತಕ್ಷಣ ಏನು ಹೆದರ್ಕೊಳ್ಳೋ ಅವಶ್ಯಕತೆ ಇರಲ್ಲ. ವಾಂತಿಯಾಗಿಯೇ ಕಫ ಎಲ್ಲ ಹೊರಗಡೆ ಬರಬೇಕು. ವಾಂತಿ ಆಗುತ್ತೆ ಅಂದ ತಕ್ಷಣ ಎಲ್ಲರಿಗೂ ವಾಂತಿ ಆಗುತ್ತೆ ಅಂತ ಏನಿಲ್ಲ. ಒಬ್ಬೊಬ್ಬರಿಗೆ ವಾಂತಿ ಆಗ್ಬೋದು, ಕೆಲವೊಬ್ಬರಿಗೆ ವಾಂತಿ ಆಗದೇ ಇರ್ಬೋದು. ಆದರೆ ಇದು ಕಫಕ್ಕೆ ತುಂಬಾ ಒಳ್ಳೆಯ ರೆಮಿಡಿ. 100% ಯಾರಿಗೆ ಕಫ ಇದೆಯೋ ಅವರು ಈ ರೆಮಿಡಿನ ಟ್ರೈ ಮಾಡ್ಬೋದು. ಪೂರ್ತಿಯಾಗಿ ಕ್ಲೀನ್ ಆಗಿದೆ ನೋಡಿ, ಮಣ್ಣಷ್ಟು ಹೋಗಿದೆ. ಈಗ ನಾವು ಈ ಬೇರನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಬೇಕು. ನೋಡಿ, ಇಷ್ಟು ಜಜ್ಜಿಟ್ಕೊಂಡಿದ್ದೀನಿ ನಾನು. ಇಷ್ಟು ಜಜ್ಜಿಟ್ಕೊಂಡ್ರೆ ಸಾಕಾಗುತ್ತೆ. ಪೂರ್ತಿಯಾಗಿ ಅದೇನು ಪೇಸ್ಟ್ ಆಗೋಲ್ಲ, ಯಾಕೆಂದರೆ ಬೇರಲ್ಲಿ ಈ ಥರ ನಾರೆಲ್ಲ ಇರುತ್ತೆ ನೋಡಿ. ಸೊ ಇದು ಪೂರ್ತಿಯಾಗಿ ಪೇಸ್ಟ್ ಆಗೋಲ್ಲ. ಅದು ಅಲ್ಲದೆ ಈ ತಾಯಿ ಬೇರು ಇರುತ್ತಲ್ವ, ಸ್ವಲ್ಪ ಗಟ್ಟಿಯಾಗೇ ಇರುತ್ತೆ. ಸೊ ಪೇಸ್ಟು ಆಗೋ ಸ್ವಲ್ಪ ಕಷ್ಟ ಆಗುತ್ತೆ. ಇದಿಷ್ಟಾದರೆ ಸಾಕಾಗುತ್ತೆ. ಈಗ ಇದನ್ನ ನಾವು ಹಾಲಿಗೆ ಹಾಕೊಬೇಕು. 1 ಕಪ್ ನಾನು ಹಾಲು ತೊಗೊತಿದ್ದೀನಿ. ಸಣ್ಣ ಲೋಟದ ಅಳತೆಯಲ್ಲಿ ನಾನು ಒಂದು ಅರ್ಧ ಲೋಟ ಹಾಲನ್ನು ಇಲ್ಲಿ ನಾನು ತೊಗೊಂಡಿದ್ದೀನಿ. ಈ ಹಾಲನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಬೇಕಾಗತ್ತೆ. ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಬರ್ತೀನಿ. ಸ್ವಲ್ಪ ಹಾಲನ್ನು ನಾನು ಬೆಚ್ಚಗೆ ಮಾಡ್ಕೊಂಡಿದ್ದೀನಿ. ಯಾಕೆ ಬೆಚ್ಚಗೆ ಮಾಡ್ಕೊಬೇಕು ಅಂತಂದರೆ, ಕೆಲವೊಂದಿಷ್ಟು ಜನಕ್ಕೆ ತಣ್ಣನ ಹಾಲು ಕುಡಿಯೋದು ಇಷ್ಟ ಆಗಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಕುಡಿಯೋಕ್ಕಾಗುತ್ತೆ. ಈಗ ನಾನು ಇಲ್ಲಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಲ್ವ, ಆ ಪೇಸ್ಟನ್ನೆಲ್ಲ ನಾನು ಈ ಹಾಲಿಗೆ ಹಾಕೊತಿದ್ದೀನಿ. ಈ ಕಲ್ಲಿಗೆಲ್ಲ ಹಿಡ್ದಿರತ್ತಲ್ವ, ಸೊ ಅದಕ್ಕೂ ಸ್ವಲ್ಪ ಹಾಲನ್ನು ಸೇರಿಸ್ಕೊಂಡು ನಾನು ಇದಕ್ಕೆ ಹಾಕೊತಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
2 ನಿಮಿಷ ಈ ಬೇರಿನಲ್ಲಿರುವಂತಹ ರಸ ಎಲ್ಲ ಬಿಡೋಕ್ಕೆ ನಾವು ಟೈಮ್ ಕೊಡೋಣ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ನೋಡಿ, ಹಾಲಿನ ಕಲರು ಕೂಡ ಸ್ವಲ್ಪ ಚೇಂಜ್ ಆಗ್ತಿದೆ. ನನಗೇ ತುಂಬ ಕಫ ಆಗಿರೋದು, ಸೊ ನಾನು ಈ ರೆಮಿಡಿನ ಮಾಡ್ಕೊತಿದ್ದೀನಿ. ಈ ರೆಮಿಡಿನ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡ್ರೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಆನ್ ಮಾಡಿಟ್ಕೊಂಡ್ರೆ ನಾನು ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುತ್ತೆ. ನೀವು ತಕ್ಷಣವೇ ಆ ವಿಡಿಯೋನ ನೋಡಿಕೊಂಡು ಈ ರೀತಿಯಾದಂತಹ ಹೋಮ್ ರೆಮಿಡಿಗಳನ್ನು ನೀವು ಕೂಡ ಮನೇಲಿ ಮಾಡ್ಕೊಬೋದು. ಕೈಯನ್ನು ನೀಟಾಗಿ ತೊಳ್ಕೊಂಡು ಇದನ್ನು ಬೇರನ್ನು ಸ್ವಲ್ಪ ಚೆನ್ನಾಗಿ ರಸ ಎಲ್ಲ ಬಿಡೋ ಥರ ಇದರಲ್ಲಿ ಬೇರಲ್ಲಿರುವಂತಹ ರಸ ಎಲ್ಲದೂ ಕೂಡ ಹಾಲಿಗೆ ಬಿಡಬೇಕು. ಅದೇನೇ ನಮಗೆ ಕಫ ಹೋಗೋ ಥರ ಮಾಡೋದು. ಈ ಬೇರನ್ನೆಲ್ಲ ಈಗ ಚೆನ್ನಾಗಿ ಹಿಂಡಿ ತೆಗೆದಿಟ್ಕೊಳ್ಳೋಣ. ನಿಮಗೆ ಬೇಕು ಅಂತಿದ್ದರೆ ಸೋಸ್ಕೊಳ್ಳಿ. ನಾನೆಲ್ಲ ಬೇರನ್ನು ಹಾಗೆ ಕೈಯಲ್ಲೇ ತೆಗೆದಿದ್ದೀನಿ, ಸೊ ಮತ್ತೆ ಸೋಸ್ಕೊಳ್ಳೋಕ್ಕೆ ಹೋಗಿಲ್ಲ. ಈಗ ಈ ಬೇರಿನ ಕಷಾಯ ರೆಡಿಯಾಗಿದೆ. ಯಾರಿಗೆ ಕಫ ಇರುತ್ತೆ ನೋಡಿ ಅಂಥವರಿಗೆ ಈ ಕಷಾಯನ ಕೊಟ್ಟರೆ ಅವರಿಗೆ ವಾಂತಿಯಾಗಿ ಎಲ್ಲ ಕಫನೂ ಹೋಗುತ್ತೆ. ಕಫ ಕಟ್ಟಿದಂತಾಗಿ ಗಂಟಲಲ್ಲಿ ಒಂಥರ ಕಿರಿಕಿರಿ ಆಗ್ತಾ ಇರತ್ತಲ್ವ, ಅಂಥವ್ರಿಗೂ ಕೂಡ ಕೊಡ್ಬೋದು. ಹಾಗೆಯೇ ತುಂಬ ಕಫ ಆಗಿದ್ದವ್ರಿಗೂ ಕೂಡ ಕೊಡ್ಬೋದು. ಯಾರಿಗೆ ಬೇಕಾದರೂ ನಾವು ಈ ಔಷಧಿನ ಮಾಡಿ ಕೊಡ್ಬೋದು. ಸಿಂಪಲ್ ಆದ ಈ ಕಫದ ಹೋಮ್ ರೆಮಿಡಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಈ ವಿಡಿಯೋಕ್ಕೋಸ್ಕರ ಒಂದು ಲೈಕ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ನೋಟಿಫಿಕೇಷನನ್ನು ಆನ್ ಮಾಡಿಟ್ಕೊಳ್ಳಿ. ನಾನು ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮ ಮೊಬೈಲ್ಗೆ ಡೈರೆಕ್ಟಾಗಿ ನೋಟಿಫಿಕೇಷನ್ ಬರುತ್ತೆ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವರಿಗೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋನ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ನಾನು ಇದೇ ರೀತಿಯಾದಂತಹ ಯೂಸ್ಫುಲ್ ವಿಡಿಯೋದೊಂದಿಗೆ ನಾನು ನಿಮ್ಮೆಲ್ಲರಿಗೂ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ನೀವೆಲ್ಲರೂ ಖುಷಿಯಾಗಿ ನಗ್ತಾಯಿರಿ. ಒನ್ಸ್ ಅಗೇನ್ ಥ್ಯಾಂಕ್ ಯು ಸೋ ಮಚ್.